ಇವತ್ತು ನಾನಿಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಕೂಡ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಇತ್ತೀಚೆಗೆ ಕಫ ಕೆಮ್ಮು ಅನ್ನೋದೆಲ್ಲ ತುಂಬನೇ ಕಾಮನ್ ಆಗಿಬಿಟ್ಟಿದೆ. ಸೊ ಅದನ್ನು ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ಇದನ್ನು ಅಟ್ಲೀಸ್ಟ್ ವಾರದಲ್ಲಿ ಒಂದು 3 ದಿನನಾದರೂ ಬೆಳಗ್ಗೆನೆ ಎದ್ದಿದ ತಕ್ಷಣ ಮಕ್ಕಳಿಗೆ ಕೊಡೋಣ ಅಂದ್ಬಿಟ್ಟು ನಾನೇ ಇಲ್ಲಿ ಪಾಟ್ನಲ್ಲಿ ಬೆಳೆಸಿದ್ದೀನಿ. ಇದರ ಹೆಸರು ದೊಡ್ಡಪತ್ರೆ ಎಲೆ ಅಂತ ಕೂಡ ಹೇಳ್ತಾರೆ, ಇಲ್ಲ ಅಂದರೆ ಕೆಮ್ಮಲ್ ಸೊಪ್ಪು ಅಂತ ಕೂಡ ಕರಿಬೋದು. ಸೊ ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಂಡು ಬೆಳಗ್ಗೆ ಹೊತ್ತು ತಿನ್ನೋದ್ರಿಂದ ಕಫ ಕೆಮ್ಮು ಏನೇ ಇದ್ರೂ ದೊಡ್ಡವ್ರಿಗಾಗಿರ್ಬೋದು ಮಕ್ಕಳಿಗಾಗಿರ್ಬೋದು ಬೇಗನೆ ಕ್ಲಿಯರ್ ಆಗುತ್ತೆ. ಹಾಗೆ ಇವಾಗಿರೋ ಜನ್ರೇಷನಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ಮು ಅದೆಲ್ಲ ತುಂಬ ಜಾಸ್ತಿ ಇದೆ. ಸೊ ಮಕ್ಳಿಗೂ ಕೊಡಿ, ದೊಡ್ಡವರು ತಿನ್ನಿ, ಏನು ತೊಂದರೆ ಇಲ್ಲ. ಹಾಗೆ ಹೆಡ್ ಬಾತ್ ಮಾಡೋಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಆಯಿಲ್ನ ಅಪ್ಲೈ ಮಾಡ್ಕೊತಿದ್ದೀನಿ. ಯಾವಾಗಲೂ ಅಷ್ಟೇ, ತಲೆಗೆ ಸ್ನಾನ ಮಾಡೋದಕ್ಕೂ ಮುಂಚೆ ಒಂದು ಸ್ವಲ್ಪನಾದರೂ ಆಯಿಲ್ನ ಹಾಕ್ಕೊಂಡು ನೆಕ್ಸ್ಟ್ ಡೇ ನಾವು ತಲೆಗೆ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಫ್ರೆಶ್ ಆಗಿರುತ್ತೆ. ನೀವು ಆಯಿಲ್ ಇಲ್ಲದೇ ತಲೆಗೆ ಸ್ನಾನ ಮಾಡಿ ನೋಡಿ, ಒಂಥರ ಸ್ಟಿಕ್ಕಿ ಆಗಿರುತ್ತೆ. ನೆನ್ನೆನೇ ಹಚ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಟೈಮ್ ನನಗೆ ಸಾಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ನಾನು ಎಲ್ಲ ಕೆಲಸಗಳು ಮಾಡೋದಕ್ಕಿಂತ ಮುಂಚೆನೆ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೆ. ನೀಟಾಗಿದೆ. ಸೊ ಆಯಿಲ್ನ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ, ಒಂಥರ ಫ್ರೆಶ್ ಆಗಿರುತ್ತೆ. ನೀವೆಲ್ಲನ ಹೊರಗಡೆ ಹೋಗ್ಬೇಕಾದ್ರೆ ಇದನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ, ಹಾಗೆ ಮಾತ್ರ ಹೆಡ್ ಬಾತ್ ಮಾಡ್ಕೊಂಡು ಹೋಗಕ್ಕೆ ಹೋಗ್ಬೇಡಿ. ಹಾಯ್ ಆಲ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮಮತಾ ನಾಗಾರ್ಜುನ್ ವ್ಲಾಗ್ಸ್. ಹೇಗಿದ್ದೀರಾ? ಇಲ್ಲಿ ಬಿಸಿನೀರನ್ನ ಕಾಯಿಸ್ಕೊತಿದ್ದೀನಿ. ಆಯಿಲ್ ಬಾಟಲ್ಗಳೆಲ್ಲ ತುಂಬಾ ಜಿಡ್ಡಾಗಿಬಿಟ್ಟಿತ್ತು, ಆಯಿಲ್ ಎಲ್ಲ ಖಾಲಿಯಾಗಿತ್ತಲ್ವಾ. ಅಂದರೆ ಎಣ್ಣೆ ಖಾಲಿಯಾಗಿದ್ದ ತಕ್ಷಣ ಏನು ಮಾಡ್ತೀನಿ, ನೆಕ್ಸ್ಟು ನಾನು ಮತ್ತೆ ಆಯಿಲ್ ಚೇಂಜ್ ಮಾಡೋವಾಗ ಬಾಟಲ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕೊತೀನಿ. ಈ ಥರ ಮಾಡೋದ್ರಿಂದ ನನಗೆ ಬಾಟಲು ಜಾಸ್ತಿ ಜಿಡ್ ಅನ್ಸೋದಿಲ್ಲ, ಮತ್ತು ಗಲೀಜು ಕೂಡ ಬೇಗ ಆಗೋದಿಲ್ಲ. ಪ್ರತಿ ಸಲನೂ ಅಷ್ಟೇ, ಯಾವುದೇ ಒಂದು ನಾವು ಕಂಟೈನರ್ಸು ಇಲ್ಲ ಸಕ್ಕರೆ ಬೇಳೆ ಏನೇ ಒಂದು ಯೂಸ್ ಮಾಡಿರ್ತೀವಲ್ಲ, ಅದು ಖಾಲಿಯಾದಾಗ ನೆಕ್ಸ್ಟ್ ನಾವು ಅದಕ್ಕೆ ಹಾಕೋದಕ್ಕೂ ಮುಂಚೆನೆ ವಾಶ್ ಮಾಡಿಬಿಟ್ಟು ನಾವು ಹಾಕ್ಕೊಂಡ್ರೆ ಒಂದೇ ಸಲ ನಮಗೆ ಒಂದು ದಿನ ಎಲ್ಲ ಡಬ್ಬಗಳನ್ನು ಹಾಕ್ಕೊಂಡು ತೊಳೆದು ಕ್ಲೀನ್ ಮಾಡೋ ಅಂಥ ರಿಸ್ಕು ಕೆಲಸ ಕೂಡ ಇರೋದಿಲ್ಲ. ಸೊ ಆವಾಗಿಂದ ಆವಾಗಲೇ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತೀನಿ. ಈ ಥರ ನಾನು ಗ್ಲಾಸ್ ಬಾಟಲ್ನ ತೊಳೆಯೋದಕ್ಕೆ ಬಿಸಿನೀರನ್ನ ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಸೋಪು ಇಲ್ಲಾಂದರೆ ವಿಮ್ ಲಿಕ್ವಿಡ್ ಜೆಲ್ಲು ಏನಾದರೂ ಒಂದು ಹಾಕ್ಕೊಂಡು ಚೆನ್ನಾಗಿ ಬಾಟಲ್ನ ಶೇಕ್ ಮಾಡ್ತೀನಿ. ಸೊ ಅದರಿಂದ ನೀಟಾಗಿ ಎಣ್ಣೆ ಜಿಡ್ಡೆಲ್ಲ ಕ್ಲೀನ್ ಆಗಿಬಿಡುತ್ತೆ. ರಾತ್ರಿ ತಗೊಂಡು ಬಂದಿದ್ರು ಮೊಟ್ಟೆ, ಮೊಟ್ಟೆ ಎತ್ತಿ ಇಟ್ಟಿರಲಿಲ್ಲ. ಸೊ ಇವಾಗೆಲ್ಲ ಹಾಗೆ ಕ್ಲೀನ್ ಮಾಡ್ತಿದ್ದೀನಲ್ಲ, ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ಬಾಟಲ್ಸ್ ಎಲ್ಲ ನೀಟಾಗಿ ಡ್ರೈ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಆಯಿಲ್ ಕೂಡ ಹಾಕೊತೀನಿ. ಫಸ್ಟ್ ನಾನು ಆಯಿಲ್ನೆಲ್ಲ ಈ ರೀತಿ ಒಂದು ಗ್ಲಾಸ್ಗೆ ಇಲ್ಲ ಅಂದ್ರೆ ಈ ತರ ಒಂದು ತಪ್ಪಲೆಗೆ ಹಾಕೊಂಡ್ಬಿಡ್ತೀನಿ. ಅಂದ್ರೆ ಈ ತರ ಕಂಡ ಇರಬೇಕು ಸೈಡಲ್ಲಿ. ಸೊ ಈ ತರ ಇದ್ರೆ ನಮ್ಗೆ ಆಯಿಲ್ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಇಲ್ಲ ಅಂದ್ರೆ ಮತ್ತೆ ನಾವು ಬಾಟಲ್ ಹಾಕುವಾಗ ನೋಡಿ ಈ ತರದ್ದು ಈ ಶೇಪ್ ಇತ್ತು ಅಂದ್ರೆ ಮತ್ತೆ ನಾವು ಆಯಿಲ್ನ ಬಾಟಲ್ ಹಾಕುವಾಗ ಮತ್ತೆ ಅದು ಚೆಲ್ಲಿ ಮತ್ತೆ ಬಾಟಲ್ ಎಲ್ಲ ಗಲೀಜಾಗ್ಬಿಡುತ್ತೆ. ಸೊ ಈಗ ಈಸಿಯಾಗಿ ಆಯಿಲ್ನ ಹಾಕೊಂಬೋದು. ಪ್ಯಾಕೆಟ್ ಇಂದ ಡೈರೆಕ್ಟ್ ಆಗಿ ಹಾಕೋದಕ್ಕೆ ಹೋದ್ರೆ ಮತ್ತೆ ಗಲೀಜಾಗುತ್ತೆ. ಟಿಶ್ಯೂ ಪೇಪರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ತರ ನಾನು ಕಾಟನ್ ಪೇಪರ್ಸ್ ಬಿಸಾಕ್ಬೇಡಿ ಅಂತ ಹೇಳಿದ್ದೀನಿ. ಈ ತರ ಕಾಟನ್ ಪೇಪರ್ ಅಂದ್ರೆ ಅಂಗಡಿಲಿ ನಾವು ತರಕಾರಿ ಎಲ್ಲ ತಗೊಂಡ್ ಬರ್ತೀವಲ್ಲ, ಆ ಪೇಪರ್ನ ಯೂಸ್ ಮಾಡ್ಕೊಬಹುದು. ನೋಡಿ ಈ ಪೇಪರ್ನ ನಾನು ವೇಸ್ಟೇ ಮಾಡೋದಕ್ಕೆ ಹೋಗೋದಿಲ್ಲ, ಇದೇ ಪೇಪರ್ನೇ ಹಾಕೊಂತೀನಿ. ಟಿಶ್ಯೂ ಪೇಪರ್ ಇದ್ರೆ ಟಿಶ್ಯೂ ಪೇಪರ್ ಹಾಕೊಳ್ಳಿ, ಟಿಶ್ಯೂ ಪೇಪರ್ ಇಲ್ಲ ಅಂದಾಗ ಈ ಪೇಪರ್ನ ಕಟ್ ಮಾಡಿ ಫೋಲ್ಡ್ ಮಾಡಿಕೊಂಡು ಆರಾಮಾಗಿ ಹಾಕೊಂಬೋದು. ಇದ್ರೊಳಗಡೆ ಹಾಕೊಂಡು ಆಯಿಲ್ ಬಾಟಲ್ ಇಡಿ. ಟಿಶ್ಯೂ ಪೇಪರ್ ಕೂಡ ಬೇಕಾಗೋದಿಲ್ಲ, ಇದೇ ಪೇಪರ್ನ ಯೂಸ್ ಮಾಡ್ಕೊಂಡ್ಬೋದು.
ಖಾಲಿ ಆಗ್ಬಿಟ್ಟಿದೆ ಅಂದ್ರೆ ಇದ್ರಲ್ಲಿ ನಾನು ಕಬಾಬ್ ಎಣ್ಣೆ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಕಬಾಬ್ ಮಾಡಿ ಇಟ್ಟಿದ್ದೆ. ಸೊ ಈ ಎಣ್ಣೆನ ಇವಾಗ ಇದಕ್ಕೆ ಫಿಲ್ ಮಾಡ್ಕೊಂತೀನಿ. ಕಬಾಬ್ ಎಣ್ಣೆನ ನಾವು ಹಾಕೋವಾಗ ಫಿಲ್ಟರ್ ಮಾಡ್ಕೊಂಡು ಹಾಕೊಬೇಕು, ಇಲ್ಲಾಂದ್ರೆ ಕಬಾಬ್ ಮಾಡಿರ್ತೀವಲ್ಲ ಲಾಸ್ಟ್ ಅಲ್ಲಿ ಏನಿರುತ್ತೆ ಅದು ಎಲ್ಲ ಹಾಗೆ ಬಾಟಲ್ ನಲ್ಲಿ ಹೋಗಿ ಆಯಿಲ್ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ ಎಷ್ಟು ಕಬಾಬ್ದು ಕೆಳಗಡೆ ಇರುತ್ತಲ್ಲ ಅದು ರೋಸ್ಟ್ ಆಗಿರೋದೆಲ್ಲ ಎಷ್ಟೊಂದಿದೆ. ಇದೆಲ್ಲ ಆಯಿಲ್ ಹೋಯಿತು ಅಂದ್ರೆ ಆಯಿಲ್ ಬೇಗನೆ ಹಾಳಾಗ್ಬಿಡುತ್ತೆ. ಸೊ ಫಿಲ್ಟರ್ ಮಾಡಿ ಆಯಿಲ್ ನ ಹಾಕೊಂಡು ಎತ್ತಿಟ್ಕೊಂಡ್ಬೇಕು. ಸೊ ಏನು ಅಷ್ಟು ಗಲೀಜು ಆಗೋದಿಲ್ಲ, ಯಾಕಂದ್ರೆ ನಾನು ಒಬ್ಬಳೇ ಯೂಸ್ ಮಾಡೋದ್ರಿಂದ ಹೇಗಿರುತ್ತೋ ಅದೇ ತರಾನೇ ಇರುತ್ತೆ ನೀಟಾಗೆ. ಒಂದು ಮೂರೇ ಮೂರು ಲವಂಗ ಮಾತ್ರ ಕೆಳಗಡೆ ಚೆಲ್ಲಿದೆ ಅಷ್ಟೇನೆ. ಮನೇಲಿ ಜನ ಜಾಸ್ತಿ ಇದ್ದಷ್ಟು ಕೈಗಳು ಜಾಸ್ತಿ ಆಡ್ತಾ ಇರುತ್ತೆ, ಅವಾಗ ಬೇರೆ ಬೇರೆ ಕಡೆ ಎಲ್ಲ ಪ್ಲೇಸಸ್ ಚೇಂಜ್ ಆಗ್ತಿರುತ್ತೆ, ಬೇರೆ ತರ ಎಲ್ಲಾನು ಬದಲಾವಣೆ ಆಗುತ್ತೆ. ಸೊ ಇಲ್ಲಿ ಒಬ್ಬರೇ ಯೂಸ್ ಮಾಡೋದ್ರಿಂದ ನಾವು ಯಾವ ರೀತಿಯಾಗಿ ಏನೆಲ್ಲ ಇಟ್ಟಿರ್ತೀವೋ ಅದೇ ರೀತಿಯಾಗಿ ಕ್ಲೀನ್ ಆಗಿರುತ್ತೆ. ಕೆಳಗಡೆ ನಾನು ಕಾಟನ್ ಪೇಪರ್ನ ಕಟ್ ಮಾಡಿಕೊಂಡು ಮಸಾಲೆ ಡಬ್ಬಿಗೆ ಹಾಕೊಂಡೆ. ಸೊ ಹಾಗೆ ಇವತ್ತು ಒಂದು ಸಣ್ಣ ವಿಚಾರನ ನಿಮ್ಮ ಜೊತೇಲಿ ಹಂಚ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರನ ನೀವೇನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಹೆಣ್ಮಕ್ಳಿಗೆ ಹೌಸ್ ವೈಫ್ ಅಂತ ಹೇಳಿದ ತಕ್ಷಣ ಕೆಲವೊಬ್ರು ಇರ್ತಾರೆ ಹೌಸ್ ವೈಫಾ ಅಂತ ಕೇಳಿಬಿಡ್ತಾರೆ. ಅವಾಗ ಎಷ್ಟು ಕೋಪ ಬರುತ್ತೆ ಅಂದರೆ ಸೀರಿಯಸ್ಲಿ ನನಗಂತೂ ತುಂಬಾ ಕೋಪ ಬರುತ್ತೆ. ಏನು ಹೌಸ್ ವೈಫಾ ಅಂತ ಅಷ್ಟು ಚೀಪಾಗಿ ಅಂದ್ಬಿಡ್ತಾರಲ್ಲ ಒಂದು ಮಾತು ಅಂತ ಅಂಥವ್ರಿಗೆ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಯಾರಿಗಾನ ಆ ಥರ ಹೇಳೋರಿಗೆ ಶೇರ್ ಮಾಡಿ ನೀವು. ಯಾಕೆಂದರೆ ಜೋಕರಿಂದ ಹಿಡಿದು ಡಾಕ್ಟರ್ ತನಕ ಮಾಡುವಂಥ ಕೆಲಸ ನಾವು ಮಾತ್ರನೇ, ಬೇರೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ನಾನು ಹೇಳ್ತಿದ್ದೀನಿ ಜೋಕರ್ ಥರನೂ ಮಾಡ್ತೀವಿ ಡಾಕ್ಟರ್ ಥರನೂ ಮಾಡ್ತೀವಿ. ಯಾಕಂದರೆ ಮನೇಲಿ ಪೂಜೆ ಮಾಡ್ತಾ ಪುರೋಹಿತರಾಗಿರ್ತೀವಿ, ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಡಾಕ್ಟರ್ ಆಗಿರ್ತೀವಿ, ಊಟದಲ್ಲಿ ಈ ಆಹಾರ ತಗೊಬೇಕು ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಮನೆಯವ್ರಿಗೆ ನಾವು ಡಾಕ್ಟರ್ ಕೂಡ ಆಗಿರ್ತೀವಿ. ಈ ಪ್ಲೇಸಲ್ಲಿ ಇದಿಡಬೇಕು, ಆ ಪ್ಲೇಸಲ್ಲಿ ಮನೇಲಿ ಇದನ್ನು ಅರೇಂಜ್ ಮಾಡ್ಕೊಬೇಕು, ಈ ಥರ ಡೆಕೋರೇಷನ್ ಮಾಡ್ಕೊಬೇಕು ಅಂತ ಈವೆಂಟ್ ಕೂಡ ನಾವೇ ಮನೇಲಿ ಮಾಡ್ಕೊತಿರ್ತೀವಿ. ಯಾವುದ್ರಲ್ಲಿ ನಾವು ಕಮ್ಮಿ ಇದ್ದೀವಿ ಅಲ್ವಾ? ಸೊ ಅಷ್ಟರಲ್ಲಿ ಹೌಸ್ ವೈಫಾ ಅಂತ ಒಂದು ಮಾತು ಅಂದ್ಬಿಟ್ಟು ತೆಗ್ದಾಕ್ಬಿಡ್ತಾರೆ ಅಲ್ವಾ. ಕೆಲ್ಸಕ್ಕೆ ಹೋಗಿ ದುಡಿದ್ರೆ ಮಾತ್ರನೇ ನಾ ಬೆಲೆ, ಹಂಗಂದ್ರೆ ಮನೇಲಿರೋರಿಗೆ ಬೆಲೆನೇ ಇಲ್ವಾ ಅನ್ನೋ ಥರ ಬೇಜಾರು ಅನಿಸ್ಬಿಡುತ್ತೆ. ಹಸ್ಬೆಂಡ್ ಹೊರಗಡೆ ಹೋಗಿ ಒಬ್ಬರ ಹತ್ರ ಕೆಲಸ ಮಾಡಿ ಬರ್ತಾರೆ. ಸೊ ನಾವು ಆ ರೀತಿ ಅಲ್ಲ, ನಾವು ನಮ್ಮ ಮನೆಗೆ ನಾವೇ ರಾಣಿ ಅನ್ನೋ ಥರ ಇರ್ತೀವಿ ಅಲ್ವಾ. ಇದಕ್ಕಿಂತ ವರ ಬೇರೆ ಏನಾರು ಸಿಗುತ್ತಾ ಅಂತ ಹೇಳೋದಕ್ಕಾಗುತ್ತಾ ಯಾರಿಗನ? ಖಂಡಿತವಾಗ್ಲೂ ಇಲ್ಲ. ಹೌಸ್ ವೈಫ್ಗಿನ್ನ ವರ ಬೇರೆ ಯಾವುದೂ ಇಲ್ಲ. ಯಾಕೋ ಗೊತ್ತಿಲ್ಲ ಈ ವಿಚಾರನ ಹಂಚ್ಕೊಬೇಕು ಅಂತ ಅನ್ನಿಸ್ತು. ಯಾಕರೆ ಕೆಲವೊಂದು ಕಡೆ ನನಗೆ ಈ ಮಾತು ಎರಡು ಮೂರು ಸಲ ನನ್ನ ಕಿವಿಗೆ ಬಿತ್ತು, ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊಂಡೆ. ಸೊ ಈ ಥರ ಹೇಳೋರು ಯಾರನ ನಿಮಗೂ ಇದ್ರೆ ಈ ವಿಡಿಯೋನ ಮಾತ್ರ ಮಿಸ್ ಮಾಡದೆ ಶೇರ್ ಮಾಡಿ. ಈಗ ರಾತ್ರಿ ಊಟಕ್ಕೆ ಚಿಕನ್ ನ ತಗೊಂಡ್ ಬಂದಿದ್ದೀನಿ. ಚಿಕನ್ ಇಂದ ಬಿರಿಯಾನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಸಿನಿ ಬಿರಿಯಾನಿ ಕೇಳ್ತಾ ಇದ್ಲು. ಹಾಗೆ ಇವತ್ತು ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡಿದ್ದೀನಿ. ಬಿರಿಯಾನಿ ನಾನು ಆಲ್ರೆಡಿ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಈರುಳ್ಳಿ ಕಟ್ ಮಾಡ್ತಿದ್ದೀನಿ. ಹೋಗು ಅಂದರೆ ನನ್ನ ಮಗಳು ಹೋಗೋದೇ ಇಲ್ಲ ಅಂದ್ಲು. ಈರುಳ್ಳಿ ಕಟ್ ಮಾಡೋವಾಗ ಹೆಂಗೆ ಮಮ್ಮಿ ಕಣ್ಣುರಿಯುತ್ತೆ ನಾನು ಕೂಡ ನೋಡಬೇಕು ಅಂತ ನಿಂತ್ಕೊಂಡು ಇಲ್ಲಿ ತಮಾಷೆ ನೋಡ್ತಾವಳೆ. ಆಯಿತು ಇರು ಗೊತ್ತಾಗುತ್ತೆ ನಿನಗೂ ಅಂದ್ಬಿಟ್ಟು ನಿಲ್ಲಿಸ್ಕೊಂಡಿದ್ದೀನಿ. ಹೋಗು ಅಂತ ಎಸ್ಸಲ ಹೇಳಿದ್ರು ಹೋಗಲಿಲ್ಲ. ಇವಾಗ ನೋಡಿ ಒದ್ದಾಡ್ತಾ ಇದ್ದಾಳೆ ಕಣ್ಣೂರಿಗೆ. ಬಿರಿಯಾನಿ ರೆಸಿಪಿ ನಾನು ಇನ್ನು ಶೇರ್ ಮಾಡ್ತಿಲ್ಲ, ಯಾಕಂದರೆ ಸಾಕಷ್ಟು ಸಲ ಬಿರಿಯಾನಿ ಎರಡು ಮೂರು ಸಲ ನಾನು ಆಲ್ರೆಡಿ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಈಗ ಹಾಗೆ ಸಿಂಪಲ್ಲಾಗೆ ಕಬಾಬ್ ಎಣ್ಣೆ ನಾನು ಏನು ಫಿಲ್ಟರ್ ಮಾಡಿಟ್ಟಿದ್ನಲ್ಲ ಮಧ್ಯಾಹ್ನ, ಸೊ ಅದೇ ಎಣ್ಣೆನೇ ನಾನು ಇಲ್ಲಿ ಹಾಕ್ಕೊಂಡು
ಕಬಾಬ್ ಎಣ್ಣೆನ ಯಾವುದೇ ಆಯಿಲ್ನ ನಾನು ಫ್ರೈ ಮಾಡಿರ್ತೀನಲ್ಲ ಅದನ್ನೆಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ಥರ ಚಿಕನ್ ಏನಾದರೂ ಮಾಡೋವಾಗ ಬೇಗನೆ ಯೂಸ್ ಮಾಡಿ ಖಾಲಿ ಮಾಡಿಬಿಡ್ತೀನಿ. ತುಂಬ ದಿನ ಅದನ್ನ ಇಟ್ಟರೂ ಬೇಗ ಕೆಟ್ಟೋಗ್ಬಿಡುತ್ತೆ, ಅಂದರೆ ಕೆಟ್ಟೋಗುತ್ತೆ ಮೀನ್ಸ್ ಅದು ಹಾಳಾಗುತ್ತೆ ಅಂತ ಹೇಳ್ತಿಲ್ಲ, ಒಂಥರ ಆಯಿಲ್ದು ಒಂಥರ ಸ್ಮೆಲ್ ಬರುತ್ತೆ, ಆ ಆಯಿಲ್ನ ನಾವು ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಸೊ ಆ ರೀತಿಯಾಗಿ ಹೇಳ್ತಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪಲಾವ್ ಸಾಮಾನು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು ಇದನ್ನೆಲ್ಲ ಹಾಕ್ಕೊಂಡು ಮರಾಠಿ ಮೊಗ್ಗು ಪ್ರತಿಯೊಂದನ್ನು ಹಾಕ್ಬಿಟ್ಟು ಪಲಾವ್ಗೆ ಏನೇನೆಲ್ಲ ಬಳಸ್ತೀವಲ್ಲ ಎಲ್ಲ ಸ್ಪೈಸಸ್ನು ಹಾಕಿ ಆಮೇಲೆ ಈರುಳ್ಳಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಪುದೀನ ಹಾಕಿ ಒಗ್ಗರಣೆ ಮಾಡಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಂತರ ನಾನು ನೀಟಾಗಿ ಚಿಕನ್ನ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಅರಶಿನ ಉಪ್ಪನ್ನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗೆ ಹಿಂಗಿಸ್ಕೊತೀನಿ, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿನ ಹಾಕಿ ಪೇಸ್ಟ್ ಮಾಡಿ ಇಟ್ಟಿದ್ದೆ. ಆ ಪೇಸ್ಟನ್ನ ಇಲ್ಲಿ ಹಾಕೊತಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ, ಎಷ್ಟು ಬೇಕೋ ಅಷ್ಟು, ಒಂದು ಎರಡು ಗ್ಲಾಸ್ ಅಷ್ಟು ಅಕ್ಕಿ ಹಾಕ್ಕೊಂಡು ಅಕ್ಕಿಗೆ ನಾವು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ವಿಸಿಲ್ನ ಕೂಗಿಸ್ಕೊಂಡ್ರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ ಎರಡು ಮೂರು ಸಲ. ಕುಕ್ಕರು ಇಟ್ಟಿದ್ನಲ್ಲ ಬಿರಿಯಾನಿ ವಿಸಿಲ್ ಬರಲಿ ಅಂದ್ಬಿಟ್ಟು, ಸೊ ಅದು ವಿಸಿಲ್ ಬರೋ ಅಷ್ಟರಲ್ಲಿ ಎಕ್ಸ್ಟ್ರಾ ಏನೇನೆಲ್ಲ ಮನೇಲಿ ಕೆಲಸ ಇದೆ ಅದನ್ನೆಲ್ಲ ಹಾಗೆ ಮುಗಿಸ್ಕೊಂಡ್ಬಿಡೋಣ, ಒಟ್ಟಿಗೆ ಕಿಚನಿಂದ ಔಟ್ ಆಗ್ಬೋದು ನಾನು ಅಂದ್ಬಿಟ್ಟು. ಇಲ್ಲಿ ಪಾತ್ರೆ ಎಲ್ಲ ಇತ್ತು, ಮಧ್ಯಾಹ್ನ ಸ್ವಲ್ಪ ತೊಳೆದಿರಲಿಲ್ಲ, ಸೊ ಹಾಗಾಗಿ ಹೆಚ್ಚಾಗಿ ಪಾತ್ರೆ ಎಲ್ಲ ಸೇರಿಕೊಂಡಿತ್ತು. ಎಲ್ಲ ಫುಲ್ ಕಂಪ್ಲೀಟಾಗಿ ಕಿಚನ್ನ ಕ್ಲೀನ್ ಮಾಡಿಬಿಡೋಣ ಅಂತ ತೊಳೆಯೋದಕ್ಕೆ ನಿಂತ್ಕೊಂಡೆ. ಇದಾಗಿರುತ್ತೆ ನಮ್ಮ ಡೈಲಿ ರೊಟೀನು, ಬೆಳಗ್ಗೆಯಿಂದ ರಾತ್ರಿ ತನಕ ಇಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಕಂಪ್ಲೀಟಾಗಿ ನಿಮ್ಮ ಜೊತೇಲಿ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದೇ ಥರ ಚೆನ್ನಾಗಿರೋದೊಂದು ಹೊಸ ವೀಡಿಯೋ, ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಸೊ ಚಾನಲ್ಗೆ ಸಪೋರ್ಟ್ ಮಾಡಿ, ಹೊಸದಾಗಿ ಯಾರನ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಯಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.